ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ನೇಹಾ ಪ್ರಭುಸ್ ಕುಕ್ಬುಕ್ ಚಾನಲ್. ಇವತ್ತು ನಾನು ಒಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ವಡಾಪಾವ್ ಈಟಿಂಗ್ ಚಾಲೆಂಜ್. ಇದನ್ನು ನನ್ನ 2 ಮಕ್ಕಳು ಮಾಡ್ತಾರೆ. ಈ ವಿಡಿಯೋನ ನೀವು ನೋಡಿ ಎಂಜಾಯ್ ಮಾಡಿ. ಇಂತಹ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಇವನು ಓಂಕಾರ್ ಮತ್ತು ತರುಣ ಈಗ ವಡಾಪಾವ್ ಈಟಿಂಗ್ ಚಾಲೆಂಜ್ ಮಾಡ್ತಾರೆ. ಟೈಮ್ ಲಿಮಿಟ್ಸ್ ಇಲ್ಲ, 2 ವಡಾಪಾವ್ ತೊಗೊಂಡಿದ್ದಾರೆ. ಯಾರು ಫಸ್ಟಿಗೆ ತಿಂದು ಮುಗಿಸ್ತಾರೋ ಅವರು ಗೆಲ್ತಾರೆ. ಸೊ ಇವಾಗ ಚಾಲೆಂಜ್ ಸ್ಟಾರ್ಟ್ ಮಾಡೋಣ. 1 2 3 ಸ್ಟಾರ್ಟ್. ಕಮ್ ಆನ್ ತರುಣ್. ಇವತ್ತು ತರುಣ್ ತುಂಬ ಜೋಶ್ನಲ್ಲಿದ್ದಾನೆ. ಸೊ ವಡಾಪಾವ್ ಈಟಿಂಗ್ ಚಾಲೆಂಜ್ನಲ್ಲಿ ಓಂಕಾರ್ ಗೆದ್ದಿದ್ದಾನೆ. ಓಂಕಾರ್ದು ಮುಗ್ದಿದೆ. ತರುಣ್ ಇನ್ನೂ ಅರ್ಧ ವಡಾಪಾವ್ ಇದೆ. ಸೊ ಚಾಲೆಂಜ್ನಲ್ಲಿ ಓಂಕಾರ್ ಗೆದ್ದಿದ್ದಾನೆ. ಇಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೇನೆ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ನಮಸ್ಕಾರ, ಬಾಯ್.